ವಾಟ್ಸ್ಆಪ್ ಯೂರ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಕ್ಯಾಚ್ ಅ ಮೈಲ್. ನನ್ನ ಹೆಸರು ಗೌತಮ್. ಗೈಸ್, ಇವತ್ತು ನಾವು ಥಾರ್ ಸರ್ವಿಸ್ ಸೆಂಟರ್ಗೆ ಹೋಗ್ತಾ ಇದೀವಿ. ಬನ್ನರ್ಘಟ್ಟ ರೋಡ್, ಆಪೋಸಿಟ್ ಟು IIM ಬ್ಯಾಂಗ್ಳೂರ್, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್. ಅದು ಸೊ ಇವತ್ತು ನಮ್ಮ ಕಾರ್ದು ಫಸ್ಟ್ ಸರ್ವಿಸ್ ಇದೆ. ಕಿಲೋಮೀಟರ್ಸ್ ಬಂದು 1047 ಕಿಲೋಮೀಟರ್ಸಿಗೆ ಫಸ್ಟ್ ಸರ್ವಿಸ್. ಇಡೀ ಸಿಗ್ನಲ್ ಬಿಡ್ತು. ಆ್ಯಂಡ್ ಈ ಕಾರಲ್ಲಿ, ನನ್ನ ಕಾರಲ್ಲಿ ಸ್ಪೆಸಿಫಿಕ್ ಆಗಿ ಏನೋ ಒಂಥರ ರ್ಯಾಟ್ಲಿಂಗ್ ಸೌಂಡ್ ಇದೆ. ಅದು ಸಿಕ್ಕಾಪಟ್ಟೆ ಅನ್ನಾಯಿಂಗು. ನನಗೆ 1000 ಕಿಲೋಮೀಟರ್ಸ್ ಓಡಿಸೋಷ್ಟರಲ್ಲಿ ಎಷ್ಟು ಇರಿಟೇಟ್ ಆಗಿದೆ ಅಂದರೆ, ಇಲ್ಲಿ ಸ್ವಲ್ಪ ರೋಡಲ್ಲಿ ಏನಾದರೂ ಅಂಡ್ಯುಲೇಷನ್ಸ್ ಇದ್ರೆ ಟಕ್ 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 ಏನೋ ಸ್ಕ್ರೂ ಬಿದ್ದೋಗಿರೋ ಥರನೋ ಇಲ್ಲ ಯಾವುದೋ ನಟ್ ಲೂಸ್ ಆಗಿರೋ ಥರ ಸಿಕ್ಕಾಪಟ್ಟೆ ಇರಿಟೇಟಿಂಗ್ ಸೌಂಡು. ಅದೊಂದು ಫಸ್ಟ್ ರೆಕ್ಟಿಫೈ ಮಾಡಿಸ್ಬೇಕು. ಆ್ಯಂಡ್ ಆ್ಯಕ್ಚುಲಿ ಸಾರಿ, ನಿಮ್ಗಿನ್ನ ಥಾರ್ ಫುಲ್ಲು ವೀಡಿಯೋನೇ ಮಾಡಿಲ್ಲ. ಆಲ್ರೆಡಿ ಫಸ್ಟ್ ಸರ್ವಿಸ್ ವೀಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಟೈಮ್ ಕನ್ಸ್ಟ್ರೈನ್ಸಿಂದ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತು ಎನಿವೇ ನಾನು ಸರ್ವಿಸಿಗೆ ಬಿಡೋಕ್ಕೆ ಹೋಗ್ತಾ ಇದ್ದೀನಿ. ಆದ್ದರಿಂದ ಫಸ್ಟ್ ಸರ್ವಿಸ್ ವೀಡಿಯೋ ಫಸ್ಟ್ ಕೊಟ್ಬಿಟ್ಟು ವಾಕ್ ಅರೌಂಡ್ ವೀಡಿಯೋ ನೆಕ್ಸ್ಟ್ ಮಾಡ್ತೀನಿ. ನೋಡೋಣ, ನಮ್ಮ ಫ್ರೆಂಡ್ ಹೇಳಿದ ಪ್ರಕಾರ ಒಂದು 1500 ರೂಪಾಯಿ ಆಗ್ಬೋದೇನೋ ಫಸ್ಟ್ ಸರ್ವಿಸ್ ಅಷ್ಟೇ. ನಾನು BMW 1250 GS ಇದು ಫಸ್ಟ್ ಸರ್ವಿಸ್ 570 ಕಿಲೋಮೀಟರ್ಸಿಗೆ ಮಾಡಿದ್ದು. ಅದು ಅರೌಂಡ್ 10,000 ರುಪೀಸ್ ಏನೋ ಆಯಿತು. ಅದ್ರದ್ದು ಬೇಕಾದರೆ ವೀಡಿಯೋ ಮಾಡ್ತೀನಿ. ಕೇಳಿಸ್ತಾ ಇವಾಗ ನೋಡಿ, ಏನೋ ಒಂಥರ ಇರಿಟೇಷನ್ ಅದು ಆ ಸೌಂಡು. ಸೊ ಹೋಗೋಣ. ಬ್ಯೂಟಿಫುಲ್ ಡೇ. ನೆನ್ನೆ ನೈಟ್ ಎಲ್ಲ ಫುಲ್ಲು ಜೋರಾಗಿ ಮಳೆ ಬಂದಿದೆ. ಅಪ್ಪ ಅಪ್ಪ ಅಪ್ಪ. ಫಸ್ಟ್ ಆಫ್ ಆಲ್ ಚೆನ್ನಾಗಿರ್ಲಿಲ್ಲ ರೋಡ್ಸು. ಅದ್ರ ಮೇಲೆ ಈ ಮಳೆ ಬಂದು ಇನ್ನೂ ವರ್ಸ್ಟ್ ಆಗಿ ಹೋಗ್ಬಿಟ್ಟಿದೆ. ಹೆಂಗಿದೆ ಹೊಸ ಲುಕ್, ಬಿಯರ್ಡ್ ಎಲ್ಲ ತುಂಬ ಜಾಸ್ತಿ ಆಯ್ತು ಅನ್ಸತ್ತಲ್ಲ. ಮುಂಚೆ ನನ್ನ US ವಿಡಿಯೋಸಲ್ಲಿ ಇವಾಗ ನೋಡಿದ್ರೆ ತುಂಬಾ ಡಿಫ್ರೆನ್ಸ್ ಇದೆ. ಬಿಯರ್ಡ್ ಲೈಟ್ ಆಗಿತ್ತು ಅಷ್ಟೇ, ಇವಾಗ ನೋಡಿದ್ರೆ ಫುಲ್ಲು. ಇನ್ನೂ ಒಂದು 3 ಮಂತ್ಸ್ ಬಿಡೋಣ ಅನ್ಕೋತಾ ಇದ್ದೀನಿ. ಕಮೆಂಟ್ಸಲ್ಲಿ ಹೇಳಿ, ಇರಲಿನಾ ಇಲ್ಲ ಫುಲ್ ನೀಟಾಗೆ ಮುಂಚೆ ಹೆಂಗಿತ್ತು ಹಂಗಾಗಬೇಕಾ? ಹಾಂ. ಸೊ ಆ ರ್ಯಾಟ್ಲಿಂಗ್ ಸೌಂಡ್ ಒಂದು, ಆಮೇಲೆ ಆ್ಯಸ್ ಯೂಶುವಲ್ 1000 ಕಿಲೋಮೀಟರ್ಸ್. ಆ್ಯಕ್ಚುಲಿ 3 ಫ್ರೀ ಸರ್ವಿಸಸ್ ಇದೆ ಈ ಕಾರ್ ಜೊತೆ. ಅವೆಲ್ಲ ನಾನು ಆಮೇಲೆ ಸರ್ವಿಸ್ ಬುಕ್ಲೆಟ್ ಇದೆ ಅಲ್ಲ, ಅದರಲ್ಲಿ ತೋರಿಸ್ಬಿಟ್ಟು ಏನೇನು ಮಾಡ್ತಾರೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಓ ಮೈ ಗಾಡ್, ಟ್ರಾಫಿಕ್ ಕಾಣಿಸ್ತಾ ಇದೆ ನಿಮಗೆ? ಅಲ್ಲಿ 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 ಯಪ್ಪ. ಇವತ್ತು ಡೇಟ್ ಅಲ್ಲ, ಮಂಡೇ ಮಾರ್ನಿಂಗ್ 9:30. ಅದಕ್ಕೆ ನೋಡಿ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ಐ ಥಿಂಕ್ ಹೋಗೋಕ್ಕೆ ಈಸಿಯಾಗಿ ಒಂದು 1 hour ಆದರೂ ಬೇಕು. ಎಂಜಾಯ್ ಮಾಡೋಣ ಟ್ರಾಫಿಕ್ನ. ಇಷ್ಟೊಂದು ಇರತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿಲ್ಲ. ಇದು ಬಂದು ಸಾರಕ್ಕಿ ಸಿಗ್ನಲ್ ಜಂಕ್ಷನ್, JP ನಗರ್ ಸಾರಕ್ಕಿ ಸಿಗ್ನಲ್. ಆ್ಯಂಡ್ ನಾನು ಇವಾಗಿನ್ನು ದಯಾನಂದ್ ಸಾಗರ್ ಕಾಲೇಜ್ ಜಂಕ್ಷನ್ ಹತ್ರ ಇದ್ದೀನಿ. ಅಲ್ಲಿ ತನಕ ಹೋಗ್ಬೇಕು. ಲೆಫ್ಟಲ್ಲಿ ಕಾಂಪೌಂಡ್ ಕಾಣಿಸ್ತಾ ಇದೆಯಲ್ಲ, ಇದು ಫುಲ್ಲು ಅವ್ರ ಕ್ಯಾಂಪಸ್, IIM ಕ್ಯಾಂಪಸ್. ಆ್ಯಂಡ್ ಇದ್ರ ಆಪೋಸಿಟಲ್ಲೇ ಎಲ್ಲೋ ಮಹೀಂದ್ರ ಇಲ್ಲಿದೆ ನೋಡಿ. ಸೊ ಟರ್ನ್ ಮಾಡಿಕೊಂಡು ಇಲ್ಲಿಗೆ ಬರ್ಬೇಕು ನಾವು. ನಮ್ಮ ಡ್ಯಾಡ್ ಕಾಲ್ ಮಾಡಿಬಿಟ್ರು, ಟರ್ನ್ ಮಾಡ್ಕೊಂಬಿಟ್ಟೆ ನೋಡಿ. ಅದೇ IIM ಕ್ಯಾಂಪಸ್, IIMB ಬ್ಯಾಂಗ್ಳೂರ್, IIM ಬ್ಯಾಂಗ್ಳೂರ್. ಆ್ಯಂಡ್ ನಾವು ಬಂದಿದ್ದೀವಿ ಅನಂತ್ ಕಾರ್ಸ್ PG ರೋಡ್ ಸರ್ವಿಸ್ ಸ್ಟೇಷನ್. ಇದು ಶೋರೂಮು, ಬಟ್ ನಾನು ಡೆಲಿವರಿ ತೊಗೊಂಡಿದ್ದು ನಾಯಂಡಹಳ್ಳಿ. ಸೊ ಸರ್ವಿಸ್, ಪಾರ್ಕಿಂಗ್, ರಿಸೆಪ್ಷನ್ ಆ್ಯಂಡ್ ಸರ್ವಿಸ್ ಕೊಡಬೇಕು. ಹಾಂ ಹಾಂ, ಮಾಡಿ ಸ್ಲಿಪ್ ಕೊಟ್ಟಿದ್ದಾರೆ. ಸೆಕೆಂಡ್ ರೈಟಾ? ಇದು ಫಸ್ಟ್ ರೈಟ್. A few moments later. ಇವಾಗ ತಾನೇ ರೋಡ್ ಟೆಸ್ಟ್ ಆಯಿತು. ಅವರು ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಸಲ್ವಾ ಅಂತ ಯಾರನ್ನೂ ಮೀಟ್ ಮಾಡಬೇಕು.
ಥಾರ್ನ ಫುಲ್ ಇನ್ ಡೀಟೇಲ್ ಆಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಸಲ್ವಾ ಯಾರು ಫುಲ್ ಸರ್ವಿಸ್ ಸ್ಟೇಷನ್. ಹಾಂ, ಅವ್ರಿಗೆ ಗೊತ್ತಾಯಿತು, ಅದು ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸರ್ವಿಸಿಗೆ ಬಿಟ್ಟಿದ್ದೀವಿ. ಇಲ್ಲಿ ನೋಡಿ, ಮಧ್ಯಾಹ್ನ ಮೇಲೆ ಆಗತ್ತಂತೆ ಕಾರು. ಏನದು ಇಶ್ಯೂ ಫೈಂಡ್ ಔಟ್ ಮಾಡಿಬಿಟ್ಟು ರೆಕ್ಟಿಫೈ ಮಾಡಿ ಕೊಡ್ತಾರಂತೆ. ಬಾಯ್ ಬಾಯ್ ಥಾರ್. ಇವಾಗ ನಾವು ಥರ್ಡ್ ವೇವ್ ಕಾಫಿಗೆ ಹೋಗ್ತಾ ಇದ್ದೀವಿ. ನಾವಂದರೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿಂದ ಒಂದು 1.2 ಕಿಲೋಮೀಟರ್ಸ್ ಇದೆ. ಸೆಕ್ಯೂರಿಟಿ ಗಾರ್ಡ್ ನೋಡಿ ಏನೋ ಒಂಥರ ನೋಡ್ತಾ ಇದ್ದಾರೆ. ಸೊ ಇಲ್ಲಿಂದ ಒಂದು 1.2 ಕಿಲೋಮೀಟರ್ಸ್ ಇದೆ ಟು ಥರ್ಡ್ ವೇವ್ ಕಾಫಿ. ಅಲ್ಲಿ ಹೋಗಿ ವಿಡಿಯೋ ಎಡಿಟ್ ಮಾಡಿಬಿಟ್ಟು ಏನಾದರೂ ಒಂದು ಮಧ್ಯಾಹ್ನ ಒಳಗಡೆ ಕೊಟ್ಟರೆ ಈಸ್ಕೊಂಡು ಹೋಗ್ತೀನಿ, ಇಲ್ಲ ಅಂದರೆ ವಾಪಸ್ ಕ್ಯಾಬಲ್ಲಿ ಮನೆಗೆ ಹೊಟ್ಟೋಗ್ತೀನಿ. ನೋಡಿ ಹಿಂಗೆ ಕಳಿಸಿದ್ದಾರೆ, ಅಂದರೆ ಎಲ್ಲ ಆಟೋಮೇಟೆಡು, ನಾವೇನು ಪೇಪರ್ ಅವೆಲ್ಲ ಏನಿಲ್ಲ. ಇಲ್ಲಿ ವಾಷಿಂಗ್ ಆ್ಯಂಡ್ ಕ್ಲೀನಿಂಗ್, ಫಸ್ಟ್ ಫ್ರೀ ಸರ್ವಿಸ್, ಇನ್ಸೈಡ್ ಕ್ಯಾಬಿನ್, ಕೋ ಡ್ರೈವರ್, ಸೈಡ್ ರ್ಯಾಟ್ಲಿಂಗ್ ನಾಯ್ಸ್ಗೆ ರ್ಯಾಟಿಂಗ್ ನಾಯ್ಸ್ ಅಂತ ಹಾಕಿದ್ದಾರೆ. ಎಸ್ಟಿಮೇಟೆಡ್ ಅಮೌಂಟ್, ಟೋಟಲ್ ಅಮೌಂಟ್ 0, ಫ್ರೀ ಸರ್ವಿಸ್ 345 ಒಳಗಡೆ ಕೊಡ್ತಾರೆ ಅಂತ ಹಾಕಿದ್ದಾರೆ. ಇಷ್ಟು ದೂರ ನಡ್ಕೊಂಡು ಬಂದಿದ್ದಕ್ಕೆ ಥರ್ಡ್ ವೇವ್ ಅಲ್ಲ, ಇದು ಥರ್ಡ್ ವೇವೇ ಟೆಕ್ನಿಕಲಿ, ಬಟ್ ನೋಡಿ ಥರ್ಡ್ ವೇವ್ ಡೆಲಿವರಿ. ಆ್ಯಪಲ್ಲಿ ದರಿದ್ರ ಕರೆಕ್ಟಾಗಿ ತೋರಿಸೋದು ಇಲ್ಲ. ಕ್ಯಾಬ್ ತೊಗೊಂಡು ಇನ್ನೊಂದು ಥರ್ಡ್ ವೇವ್ ಇದೆ, ಅಲ್ಲಿಗೆ ಹೊರಟೋಗ್ತೀನಿ. ನೋಡಿ ಕ್ಯಾಬಿಗೆ ವೆಯ್ಟ್ ಮಾಡ್ತಾ ಇದ್ದೆ. ಇಲ್ಲೇನು ಹಾಕಿದ್ದಾರೆ ನೋಡಿ, ಸಂಗೀತ ನೆಕ್ಸ್ಟ್ ಟಾರ್ಗೆಟ್ ಅಂತೆ. ಏನು ಟಾರ್ಗೆಟೋ ಗೊತ್ತಿಲ್ಲ. ಸಂಗೀತ ಮೊಬೈಲ್ಸ್ ಇಲ್ಲಿದೆ, ಈ ಟವರ್ ಮೇಲೆ ಬರೆದಿದ್ದಾರೆ ಸಂಗೀತ ನೆಕ್ಸ್ಟ್ ಟಾರ್ಗೆಟ್. ಕೋಲ್ಡಾಗೆ ಅಮೇರಿಕ್ಯಾನೋ. ಇವಾಗ ಎಡಿಟ್ ಮಾಡಬೇಕು. ನ್ಯೂ ರೈಡಿಂಗ್ ಗೇರ್, ಈ ಫೈಲ್ಸ್ ಎಲ್ಲ ಹಾಕ್ಕೊಂಡು ಎಡಿಟ್ ಮಾಡಬೇಕು. ಥಾರ್ ಸರ್ವಿಸ್ ಬಗ್ಗೆ ಆಮೇಲೆ ಹೇಳ್ತೀನಿ. ಫಸ್ಟ್ ಇದು ಎಡಿಟಿಂಗ್ ಮುಗಿಸ್ಬಿಟ್ಟು ಇಲ್ಲಿಂದ ವಾಪಸ್ ಹೋಗೋ ಟೈಮಲ್ಲಿ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್. 3:15 ಕಾರ್ ರೆಡಿ ಆಗಿದೆಯಂತೆ. ಇದೆ ಸರ್ವಿಸ್ ಬೇ. ಕಾರ್ ರೆಡಿ ಆಗಿದೆಯಂತೆ, ನೋಡೋಣ. ಏನೋ ಅಂಡರ್ ಚಾಸಿದು ಬೋಲ್ಟ್ ಲೂಸ್ ಆಗಿದೆ ಅಂತ ಹೇಳಿದ್ರು. ಇವಾಗ ತೆಗ್ದಿದ್ದೀರಾ ನೀವು? ಬೋಲ್ಟ್ ರಿಮೂವ್ ಮಾಡಿದ್ದೀನಿ. ಹಾಂ, ಅವಾಗ ಸೌಂಡ್ ಸ್ಟಾಪ್ ಆಗಿದೆ. ಓಕೆ, ಇವಾಗ ಥಾರ್ ರೆಡಿ ಆಗಿದೆ. ಆ್ಯಂಡ್ ಇವತ್ತು ಬಂದು ಥರ್ಸ್ಡೇ. ನಾನು ಕಾರ್ ಕೊಟ್ಟಿದ್ದು ಮಂಡೇ. ಟ್ಯೂಸ್ಡೇ, ವೆನ್ಸ್ಡೇ ನಾನು ಚೆನ್ನೈಗೆ ಹೋಗಿದ್ದೆ. ಸೊ ಇವತ್ತು ವಾಪಸ್ ನೆನ್ನೆ ಹೋಗಿ ಕಾರ್ ವಾಪಸ್ ತೊಗೊಂಬಂದೆ. ಏನಾಗಿತ್ತಂದರೆ ಇಲ್ಲಿ ನೋಡಿ, ಈ ಬೋಲ್ಟು ಲೂಸ್ ಆಗಿಬಿಟ್ಟಿತ್ತು. ಆಮೇಲೆ ಥ್ರೆಡ್ಡಿಂಗು ಏನೋ ಹೋಗ್ಬಿಟ್ಟಿತ್ತಂತೆ. PDIಯಲ್ಲಿ ಅವರು ಚೆಕ್ ಮಾಡಿಲ್ಲ. ಸೊ ಅದು ಬಂದು ಬಾಡಿ ಚಾಸಿಗೆ ಹಿಂಗೆ ಟಕ್ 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 ಅಂತ ಹೊಡ್ಕೊಂಡು ಸೌಂಡ್ ಬರ್ತಾಯಿದ್ದು. ಸೊ ಅದನ್ನು ಬಿಚ್ಚಿ ಮಹೀಂದ್ರ ಹತ್ರ ಅಪ್ರೂವಲ್ ತೊಗೊಂಡು ಮತ್ತೆ ಹೊಸ ಬೋಲ್ಟ್ ಹಾಕಿದ್ದಾರೆ. ಇಲ್ಲಿ ನೋಡಿ, ಮತ್ತೆ ಕೆಳಗಡೆಯಿಂದ ವೀಡಿಯೋ ಮಾಡಿದ್ದೀನಿ. ಇದು ಬಂದು ಹೊಸ ಬೋಲ್ಟ್ ಇವಾಗ ಹಾಕಿರೋದು. ಸೊ ಈ ಬೋಲ್ಟ್ ಹಾಕೋಕ್ಕೆ ಅವ್ರಿಗೆ 2 days ಆಯಿತು. ಅಂದರೆ ಮೇಯ್ನ್ ಥಿಂಗ್ ಅಪ್ರೂವಲ್ ತೊಗೊಂಡು ಮಾಡಬೇಕಾಯಿತು. ಸೊ ಲೇಟ್ ಆಯಿತು. ಆ್ಯಂಡ್ ಫಸ್ಟ್ ಸರ್ವಿಸ್ ನಾನೇನೋ ಇಂಜಿನ್ ಆಯಿಲೆಲ್ಲ ಚೇಂಜ್ ಮಾಡ್ತಾರೆ ಅಂದ್ಕೊಂಡಿದ್ದೆ, ಬಟ್ ಅವೆಲ್ಲನೂ ಏನೂ ಚೇಂಜ್ ಮಾಡಿಲ್ಲ. ಇಂಜಿನ್ ಆಯಿಲೆಲ್ಲ ಜಸ್ಟ್ ಜನರಲ್ ಚೆಕಪ್ಪು, ವಾಷಿಂಗು, ಅದು ಡ್ರೈ ವಾಶು, ಫುಲ್ಲು ವಾಟ್ರ್ ವಾಶು ಅಲ್ಲ, ಡ್ರೈ ವಾಶ್ ಮಾಡಿ ಕೊಟ್ಟರು. ಸೊ ನನಗೆ ಅಬ್ಸಲ್ಯೂಟ್ಲಿ 0 rupees ಆಯಿತು, ಫ್ರೀ ಆಫ್ ಕಾಸ್ಟ್ ಫಸ್ಟ್ ಸರ್ವಿಸ್. ಸೆಕೆಂಡ್ ಸರ್ವಿಸ್ ಬಂದು 10,000 kilometers ಆರ್ 1 year ಫ್ರಮ್ ಲಾಸ್ಟ್ ಸರ್ವಿಸ್. ಸೊ ಇವಾಗ ನಾವು ಕೊಟ್ಟಿರೋದು ಸಮ್ ಟೈಮ್ ಇನ್ ಸೆಪ್ಟೆಂಬರ್. ಸೊ ನೆಕ್ಸ್ಟ್ ಇಯರ್ ಸೆಪ್ಟೆಂಬರ್ ಆರ್ 10,000 kilometers ಯಾವುದು ಫಸ್ಟ್ ಬರುತ್ತೋ ಅದ್ರ ಪ್ರಕಾರ ನೋಡ್ಕೊಂಡು ಸರ್ವಿಸಿಗೆ ಕೊಡಬೇಕು. ಜಸ್ಟ್ ಸಿಂಪಲಾಗಿ ಆಗೋಯ್ತು, ಇನ್ನೇನಿಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಒಂದು ರೈಡ್ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ಬೈಕಲ್ಲಿ, ಅದಕ್ಕಿಂತ ಮುಂಚೆ ಇನ್ನೂ ಬೈಕ್ ವಿಡಿಯೋ ಇದೆ, ಥಾರ್ ವಿಡಿಯೋ ಇದೆ. ನೋಡೋಣ, ವಿಡಿಯೋ ಶೆಡ್ಯೂಲ್ ಬಂದು ಇನ್ಮೇಲೆ ನಾನು ಎವ್ರಿ ಮಂಡೇಸ್ ಆ್ಯಂಡ್ ಥರ್ಸ್ಡೇಸ್ ಅಪ್ಲೋಡ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಅಟ್ 5:30 PM ಈವ್ನಿಂಗು, ಮಂಡೇಸ್ ಆ್ಯಂಡ್ ಥರ್ಸ್ಡೇಸ್. ಸೊ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಆ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ, ಇನ್ಫಾರ್ಮೇಟಿವ್ ಆಗಿ ಅನಿಸಿದ್ರೆ
ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಂಟಿಲ್ ದೆನ್ ಟೇಕ್ ಕೇರ್, ಬಾಯ್.